किसी के बात से तुम डरो मत, किसी के उम्मीद पर तुम रहो मत, किसी पर भरोसा करके तुम जियो मत। This is my policy. ಕನಸು ಕಾಣುವನೇ ಕನಸುಗಾರ, ಹಣ ಗಳಿಸಿದವನೇ ಸಾಹುಕಾರ, ಜನ ಗಳಿಸಿದವನೇ ಜನನಾಯಕ, ಹುಡುಗಿಯರಿಂದ ಬಿದ್ದವನೇ ಹುಚ್ಚ. ಈ ಪ್ರಪಂಚದಲ್ಲಿ ಮನುಷ್ಯ ಸುಖ ಸಂತೋಷ ನೆಮ್ಮದಿಯಿಂದ ಬಾಳಿ ಬದುಕಬೇಕಾದರೆ ದುಡ್ಡು ಬೇಕು. ದುಡ್ಡು ಅಂದಿದ್ದರೆ ಸಾಕು, ಮನುಷ್ಯ ಏನ್ ಬೇಕಾದ್ರೂ ಸಾಧಿಸಬಹುದು. ಈ ಜಗತ್ತಿನ ಅಡಿಪಾಯ ಇರುವುದೇ ಹಣದ ಮೇಲೆ. ಈ ಹಣದಿಂದಲೇ ನನಗೆ ಇಷ್ಟ ಬಂದ ಹೆಣ್ಣೊಂದು ಮಜಾ ಮಾಡಿ ಅವರಿಗೆ ಸಜಾ ನೀಡಿ ನನ್ನ ಕಾಮದ ಹಿಂಗಿಸಿಕೊಳ್ಳುತ್ತಿರುವೆ. ವಜ್ರಕಾಂತ್, ನಿನ್ನ ಬಲಗೈ ಬಂಟ ಅಂತ ನನಗೆ ಪ್ರೂವ್ ಮಾಡಿ ಅನ್ಯಾಯದಿಂದ ಕೂಡಿ ಹಾಕಿ ನನ್ನ ಸರ್ವ ಸಂಪತ್ತನ್ನು ದೋಚಿಕೊಂಡು ಏನೆಂದು ನಿನ್ನ ತಂಗಿ ಪಲ್ಲವೇ ಏನೆಂದು ಬಣ್ಣಿಸಲಿ ಅವಳ ಶೃಂಗಾರದ ಸೊಬಗನ್ನು. ರಂಬೆ ಊರ್ವಶಿ ಮೇಲಿಗೆರಲ್ಲಿ ಎಲ್ಲಾದರೂ ಸ್ವಲ್ಪ ಕಪ್ಪು ಚುಕ್ಕೆ ಇರಬಹುದು, ಆದರೆ ಅಂಬರನ ಕೆಂಬನಿನಲ್ಲಿ ರವಿಯು ಮೂಡಿ ಬಂದ ಹಾಗಿದೆ ಆ ಪಲ್ಲವಿಯ ಚಲೋ. ಅಷ್ಟೊಂದು ಸೌಂದರ್ಯ ರಾಶಿಯನ್ನು ಹೊತ್ತ ಅವಳನ್ನು ನನ್ನ ಅರಮನೆ ರಾಣಿಯನ್ನಾಗಿ ಮಾಡಿಕೊಳ್ಳದೆ ಹೋದರೆ ನನ್ನಂತ ಮೂರ್ಖ ಮತ್ಯಾರಿಲ್ಲ. ಓಹೋ, ಮನದಲ್ಲಿ ನೆನೆಯುವುದರಲ್ಲಿ ಎನ್ನ ಮನದ ಅರಸಿ ಚಂದುಳ್ಳು ಚೆಲುವಿ ಪಲ್ಲವಿ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ, ಎಂದು ಯಾವುದಾದರೂ ಮೋಸದ ಕಾಳು ಹಾಕಿ ಬಲೆಗೆ ಹಾಕೊಳ್ಳೇಬೇಕು. ಹಲೋ ಮಿಸ್ ಪಲ್ಲವಿ ಅವರೇ, ಇತ್ತ ಕಡೆ ತಮ್ಮ ಪ್ರಯಾಣ ಯಾಕೆ? ಹೊರಗಡೆ ಬರ್ಬೇಕಾದ್ರೆ ಈ ಪ್ರಕೃತಿ ಸೌಂದರ್ಯವನ್ನು ಸವಿಬೇಕಾದ್ರೆ ಯಾವ ದೊನ್ನೆ ನಾಯಕನ ಅಪ್ಪಣೆ ಪಡಿಬೇಕಿತ್ತೇನು? ನೋ ಪಲ್ಲವಿ ಅವರೇ, ನೀವು ಮಿಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಿದ್ದೀರಿ. ತಮ್ಮಂತ ಅಗರ್ಭ ಶ್ರೀಮಂತರು ಮೇಲಾಗಿ ಕೈಗೊಂದು ಕಾಲ್ಗೊಂದು ಆಗಿರೋ ತಾವು ಕಾಲ್ನಡಿಗೆ ನಡೆಯೋದು ಮುಜುಗರ ಅನಿಸುತ್ತದೆ. ನೀವು ಹೂ ಅಂದ್ರೆ ಆ ಏರ್ಪಾಡು ನಾ ಮಾಡಿಸುವೆ. ನನಗೋಸ್ಕರ ಯಾರು ಆ ತೊಂದರೆ ತೆಗೆದುಕೊಳ್ಬೇಕಾಗಿಲ್ಲ. ನೋಡು ಬೆಂಕಿ, ನೀನು ನನ್ನ ಅಣ್ಣನ ವ್ಯವಹಾರದಲ್ಲಿ ಮಾತ್ರ ಭಾಗಿಯಾಗಿರ್ಬೋದು, ನನ್ನ ವಿಷಯದಲ್ಲಿ ಮೂಗು ತೋರಿಸಿದ್ರೆ ಪಲ್ಲವಿ, ನಿನ್ನನ್ನು ನನ್ನ ಹೃದಯ ಎಂಬ ಪಲ್ಲಕ್ಕಿಯಲ್ಲಿ ಇಟ್ಟು ಪೂಜಿಸುತ್ತಿರುವೆ. ಅಂದ್ರೆ ನಿನ್ನ ಮಾತಿನ ಅರ್ಥ? ನೋಡು ಪಲ್ಲವಿ, ನನಗೆ ಸುತ್ತಿ ಬಳಸಿ ಮಾತನಾಡಿ ಅಭ್ಯಾಸವಿಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೇನೆ. ನಾನೆಂದು ಯೂರಿಯ ಕಾಲಿಟ್ಟೆನು ಅಂದೇ ನಿನ್ನ ಸೌಂದರ್ಯಕ್ಕೆ ಮಾರು ಹೋಗಿದ್ದೇನೆ. ನಮ್ಮ ಜೀವನದಲ್ಲಿ ಮದುವೆ ಅಂತ ಸುಮಂಗಲ ಕಾರ್ಯವಾಗಬೇಕಾದರೆ ಅದು ನಿನ್ನೊಂದಿಗೆ ಅದು ತೀರ್ಮಾನಿಸಿದ್ದೇನೆ. ನನ್ನ 100 ಜನ ಅರಸಿಯರಲ್ಲಿ ನಿನ್ನನ್ನೇ ಪಟ್ಟದರ್ಶಿ ಮಾಡಿಕೊಳ್ಳುವೆ. ಏನಂತೀಯ? ಕಾಲಲ್ಲಿರೋ ಮೆಟ್ಟು ತೆಗೆದು ಮೂತಿ ಕೆತ್ತು ಹಾಗೆ ಹೊಡೆ. ಚಪ್ಪಲಿನ AC ರೂಮಲ್ಲಿ ಇಟ್ಟು ಮಾತ್ರಕ್ಕೆ ತಲೆ ಮೇಲೆ ಹೊತ್ತುಕೊಂಡು ತಿರುಗಾಡೋದಕ್ಕೆ ನಾವೇನು ಮೂರ್ಖರಲ್ಲ. ಅಂದರೆ ಯಾಕೆ ಅರ್ಥ ಆಗ್ಲಿಲ್ವಾ? ನಿನ್ನಂಥವನಿಗೆ ಶುಭವಾಣಿ ಎಲ್ಲ ಅರ್ಥ ಆಗುವುದಿಲ್ಲ. ದಿನಕ್ಕೊಂದು ಹೆಣ್ಣಿನ ಶೀಲವನ್ನು ಹಾಳು ಮಾಡಿ ಬಡ ಬಗ್ಗರ ಆಸ್ತಿಯನ್ನು ಎತ್ತಿ ಹಾಕಿ ಸರ್ಕಾರದ ಕಾಯ್ದೆ ಕಾನೂನನ್ನು ಬಿಡೋ ಮೇಲೂ ಮಾಡೋ ನಿನ್ನಂತ ಮಂಕು ಬೂದಿಗೆ ಇದೆಲ್ಲ ಎಲ್ಲಿ ಅರ್ಥ ಆಗ್ಬೇಕು? ಪಲ್ಲವಿ, ಮೆತ್ತಗೆ ಮಾತನಾಡಿ ಒಲಿಸಿಕೊಳ್ಳಬೇಕೆಂದರೆ ಎತ್ತೊಂದು ಹಾರುವ ಲೇಸಕ್ಕೆ ಹೇಳಿ
ಸುಮ್ಮನೆ ಹಠ ಮಾಡಬೇಡ. ನಿನಗೆ ಏನು ಬೇಕು, ಎಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ. ಆದರೆ ಆದರೆ ಒಂದೇ ಒಂದು ಸಾರಿ ನಿನ್ನ ಸೌಂದರ್ಯ ಸವಿಬೇಕೆನಿಸುತ್ತದೆ ಈ ನಲ್ಲನ ಮನ. ಎಲ್ಲೋ ನೀಚ, ಹಣವಿದೆ ಎಂದು ಕುಬೇರನಂತೆ ಮೆರೆದು ಇಂಥ ಹೇಸಿ ಕೆಲಸಕ್ಕೆ ಕೈ ಹಾಕುತ್ತಿರುವೆ ಅಲ್ಲ, ನಾಚಿಕೆ ಆಗುತ್ತಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ? ಏಯ್! ಈ ನನ್ನ ದೇಹ ನನ್ನ ಗಂಡನಿಗೆ ಮಾತ್ರ ಮೀಸಲು. ನನ್ನ ಗಂಡ ಕುಂಟನೆ ಆಗಲಿ ಕುರುಡನೇ ಆಗಲಿ, ನನ್ನ ಕೊರಳಿಗೆ ಅವನು ಕಟ್ಟುವ ತಾಳಿ ಅರಿಶಿಣದ ಕೊಂಬೆ ಆಗಿರಲಿ, ಅವನೇ ನನ್ನ ಪಾಲಿನ ದೇವರು. ಹಣದ ಆಸೆಗಾಗಿ ಶೀಲವನ್ನು ಮಾರಿಕೊಳ್ಳೋ ಹೇಸಿ ಹೆಣ್ಣು ನಾನಲ್ಲ. ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೇ ಆದ್ರೆ ನಿನ್ನನ್ನು ಎದ್ದು ಬಂದು ಎದೆಗೊದ್ದು ನಿಲ್ಲುತ್ತಾರೆ ಸಮಾಜದ ವೀರಗರತಿಯರು. ಏಯ್! ಈ ಸಮಾಜದ ವೀರಗರತಿಯರು ಈ ನಿನ್ನ ಗಂಡುಳ್ಳ ಗರಿತಿಯರ ಸಮಾಜದಲ್ಲಿ ಎಂತೆಂತ ಗರಿತಿಯರು ತುಂಬಿಕೊಂಡಿದ್ದಾರೆ ಗೊತ್ತಾ? ಸದ್ದಿಲ್ಲದೆ ಸೂಳೆಗಾರಿಕೆ ಮಾಡುತ್ತಾ ದೊಡ್ಡ ದೊಡ್ಡ ದನಿಗಳಿಗೆ ಸೆರಗುವಾಸಿ ಬರುವ ಗಂಡುಳ್ಳ ಗರಿತಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹೆತ್ತ ಮಗಳನ್ನೇ ವೇಷವಾಟಿಕೆ ಮಾಡಲು ಹಚ್ಚಿ ಅವರಿಂದ ಬರುವ ಹಣದಿಂದ ಮಜಾ ಮಾಡುವ ತಲೆ ಹಿಡುಕ ತಾಯಂದಿರಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ. ಮೆಂಡನಿಗೆ ಹುಟ್ಟಿದ ಪಾಪದ ಪಿಂಡಕ್ಕೆ ಗಂಡನ ಹೆಸರಳುವ ಬಂಡ ಸೂಳೆರಷ್ಟಿಲ್ಲ ಈ ನಿನ್ನ ಕೆಟ್ಟ ಕಲಿಯುಗದಲ್ಲಿ. ಕಾಲೇಜ್ ಕಲಿಯುತ್ತೆಂದು ಹೋಗಿ ಗುರುವಿನೊಂದಿಗೆ ಲಾರ್ಜ್ ರೆಸ್ಟೋರೆಂಟ್ಗಳಲ್ಲಿ ಬೆಡ್ ಬದಲಾಯಿಸಿ ಬರುವ ಬಣ್ಣದ ಹುಡುಗಿಯರಷ್ಟಿಲ್ಲ ಈ ನಿನ್ನ ಕೆಟ್ಟ ಸಮಾಜದಲ್ಲಿ. ವಾಟ್ಸಪ್ ಫೇಸ್ಬುಕ್ ನಲ್ಲಿ ಗೆಳೆತನ ಬೆಳೆಸಿ ಕದ್ದು ಕಾಮ ಕ್ರೀಡೆ ಆಡಿ ಬರುವ ಮಿಟಗಳ ಆಡಿಗಷ್ಟಿಲ್ಲ ಈ ನಿನ್ನ ಇಂಟರ್ನೆಟ್ ಯುಗದಲ್ಲಿ. ಅಂದಾಗ ಯಾವ ಕಡೆಯಿಂದ ಬಂದು ಎದೆಗೊದಿರ್ತಾರಲಿ ಈ ನಿನ್ನ ಸಮಾಜದ ಗಂಡುಳ್ಳ ಗರತಿಯರು. ಎಲ್ಲೋ ಕಾಮ ತುಂಬಿದ ಕಲಬೇರಿಕೆ ಕತ್ತೆ. ನೀನು ಅಂದುಕೊಂಡಂತೆ ಎಲ್ಲ ಹೆಣ್ಣುಗಳು ತಮ್ಮ ಮಾನವನ್ನು ಬಿಟ್ಟು ಬದುಕುವುದಿಲ್ಲ. ಶೀಲವನ್ನು ಮಾರಿಕೊಂಡು ಹಣ ಗಳಿಸಬಹುದು, ಅದೇ ಹಣದಿಂದ ಮತ್ತೆ ಶೀಲವನ್ನು ಪಡೆದುಕೊಳ್ಳುವುದಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಅದಕ್ಕೆ ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬರುವುದಿಲ್ಲ ಅಂತ. ಈ ಪುಣ್ಯ ಭೂಮಿಯಲ್ಲಿ ಸತ್ಯವಾನ ಸಾವಿತ್ರಿ, ಹೇಮರಡಿ ಮಲ್ಲಮ್ಮ, ಇಟಗಿ ಭೀಮಾಂಬಿಕೆ, ಬೆಳವಡಿ ಮಲ್ಲಮ್ಮ ಅಂತ ಮಹಾನಗರತಿಯರು ನೆಲೆಸಿ ಹೋದ ಪುಣ್ಯ ಭೂಮಿ ಇದು. ಅದು ಅಲ್ಲದೆ ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಕೂಡ ನನ್ನಂತೆ ಒಂದು ಹೆಣ್ಣು. ಅವಳು ಕೂಡ ಹಣದ ಆಸೆಗಾಗಿ ಕಂಡವರಿಗೆ ಸೆರಗ ಮಲ್ಲಿಗೆ ಹೂವಿನ ನಮ್ಮ ಕರಂದಷ್ಟು ಪವಿತ್ರ ಆವರಣ ಹೆಣ್ಣನ್ನು ಯಾವ ಸೊಕ್ಕಿನ ಹೆಣ್ಣೆ ಇಂದು ನಿನ್ನ ಶೀಲ ಸವಿಯದೆ ನಾ ಬಿಡಲಾರೆ. ಬಾ ನನ್ನ ಆಸೆ ಪೂರೈಸು ಬಾ. ಏಯ್ ಮುಚ್ಚೋ ಬಾಯ್ನ, ಇನ್ನೊಂದು ಶಬ್ದ ಮಾತನಾಡಿದೆ ಆದ್ರೆ ಕಾಲಲ್ಲಿರೋ ಮೆಟ್ಟಿನಿಂದ ನಿನ್ನ ಬಾಯಲ್ಲಿರೋ ಹಲ್ಲುಗಳನ್ನ ಉದುರಿಸ್ಬಿಡ್ತೀನಿ. ಮುಚ್ಚೋ ಬಾಯ್, ನಿನಗೆ ಯಾರು ಅಕ್ಕ ತಂಗಿ ಇಲ್ವೇನೋ? ಕಾಮನೆ ಆದವರ ಕಣ್ಣಿಗೆ ಇಡೀ ಜಗತ್ತೇ ಹಳದಿಯಾಗಿ ಕಾಣುವುದು ಸಹಜ. ಈ ನಿನ್ನ ಕಾಮದ ಕಣ್ಣುಗಳನ್ನು ಕಿತ್ತು ಕೊಡುವುದಕ್ಕೆ ಈ ಜಗದ ಜಗನ್ಮಾತೆಯರು ಬಂದೇ ಬರುತ್ತಾರೆ. ಏ ವಂಚಕ, ನಿನ್ನಂಥವನಿಂದ ಎಷ್ಟೋ ಹೆಣ್ಣು ಮಕ್ಕಳ ಶೀಲವೇ ಹಾಳಾಗಿ ಹೋಗಿದೆ. ಇದಕ್ಕೆಲ್ಲ ಅಂತ್ಯ ಹಾಡೋದಕ್ಕೆ ಬಂದೇ ಬರುತ್ತಾನೆ ನನ್ನ ಹೃದಯ ಗೆದ್ದ ಹೃದಯವಂತ ಹುಲಿಯಾಗಿ, ರೈತ ಹುಲಿಯಾಗಿ ಬಂದೇ ಬರುತ್ತಾನೆ. ಹೃದಯವಂತ ಹುಲಿ ನಾನೇ ರಾಜಾದಿ ರಾಜ, ರಾಜ ಮಾರ್ತಾಂಡ ರಾಜ ಹುಲಿರುವಾಗ ಅವನೇ ಇಲ್ಲಿ ಒಂದೇ ಒಂದು ದಿನ ಬದುಕುತ್ತಾನೆಂಬ ಭರವಸೆ ನಗುತ್ತಿರುವಾಗ 100 ವರ್ಷ ರೌಡಿ ಸಾಮ್ರಾಜ್ಯದಲ್ಲಿ ದರ್ಪದ ಹುಲಿ ಈ ಊರಿನಲ್ಲಿ ನಾನಾಗಿರುವಾಗ ಅವನೇ ಇಲ್ಲೇ ಈ ದಟ್ಟವಾದ ಕಾಡಿನಲ್ಲಿ ಆ ಸೂರ್ಯನ ಕಿರಣ ಈ ಭೂಮಿಯನ್ನು ಸ್ಪರ್ಶಿಸದೆ ಒಂದು ದಿನ ಕೂಡ ಇರುವುದಿಲ್ಲ. ಹಾಗೆ ನನ್ನ ಬಾಳಿನ ಆಶಾ ಕಿರಣವಾಗಿ ನನ್ನ ಕೈ ಹಿಡಿಯುವ ಆ ಹಮ್ಮೀರನ ಕೈಯಲ್ಲಿ ಸತ್ತು ಹೋಗುವುದಕ್ಕಿಂತ ಮುಂಚೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋಗಿಲ್ಲಿಂದ. ಸೂಪರ್, ನಿನ್ನ ಕೃತಕ ಮಳೆ ಭರವಸೆ ಹೂವನ್ನು ಕಿವಿಯಲ್ಲಿಟ್ಟರೆ ನಂಬುತ್ತಾನೆ ತಿಳಿದಿರುವೆಯಾ? ಅದು ನಿನ್ನ ಮೂರ್ಖತನ ಮರಿ. ನೀನು ಇದೊಂದು ಊರ ನೀರು ಕುಡಿದಿರಬಹುದು,
ನಾನು ಆ ಸ್ಟೇಟ್ ನೀರು ಕುಡಿದಿರುವೆ ಎಂದು ಅತಳ ಸುತಳ ಪಾತಾಳ ಒಂದಾಗಿ ಹರಿಹರ ಬ್ರಹ್ಮಾದಿಗಳು ದರಗಿಳಿದು ಬಂದರು. ನಿನ್ನ ಶೀಲ ಸವೇದೆ ನಾ ಬಿಡಲಾರೆ. ಏ ಸೊಬ್ಬೆ, ಮಲ್ಲಿಗೆ ಜಡೆಗೆ ಮುಡಿದು ಮುಸುರೆ ತಿಕ್ಕೋ ನಿನಗೆ ಇಷ್ಟಿರ್ಬೇಕಾದ್ರೆ ಇನ್ನ ಮೀಸ ತಿರುವಿ ಸಡ್ಡೊಡೆಯ ಗಂಡು ನಾನು, ನನಗೆ ಅಷ್ಟಿರ್ಬೇಡ. ಕೈ ಬಿಡಲೇ ಗಂಡಸ್ತನವಿಲ್ಲದ ಚಂಡ ಅವಳ ಕೈಯನ್ನು, ಇಲ್ಲವಾದರೆ ಈ ನನ್ನ ಪುಡಾರಿ ಪರಶುರಾಮನಿಂದ ನಿನ್ನ ರುಂಡವನ್ನೇ ಕತ್ತರಿಸಿ ಹಾಕುತ್ತೇನೆ. ನೀನಾರ್ಲೆ ಈ ಕಿಲ್ಲರ್ ಕಿಂಗರ ಸರ್ಪವನ್ನು ಮುಟ್ಟೋಕೆ? ನಿನ್ನಂತ ಹೇಳಿ ರಣ ಹೇಳಿಗೆ ಹೆದರುವ ಗಂಡು ನಾನಲ್ಲ. ನೀನು ಗಡ ಸರ್ಪವಾದರೆ ನಾನು ಗರಿಬಿಚ್ಚಿದ ಗರುಡ, ನಿನ್ನನ್ನು ಕುಕ್ಕದೆ ಬಿಡಲಾರೆ. ಸುತ್ತೂರಿನ ಹುಲಿ, ರೊಚ್ಚಿಗೆದ್ದ ರೈತ ಹುಲಿ ಆಲಿಯಾಸ್ ಈ ಹುಲಿಯ ಹುಲಿ ಎಂಬ ಹೆಸರಿಟ್ಟು ಮಾತ್ರಕ್ಕೆ ಹುಲಿ ಅಂತ ಕಿರ್ಚಲು ಬಂದರೆ ಹದ ತಪ್ಪಿಸಿ ಮಜ್ಜೆ ಹತ್ತಿ ನಿನ್ನ ಬಲಿ ತಗೊಳ್ಳಿಲ್ಲ, ನನಗೆ ಸಮಾಧಾನವಿಲ್ಲ. ಹೊರಟು ಹೋಗಲು ಬಂದಿಲ್ಲ ಮಗಳೇ. ಇಂದು ನನ್ನ ಪಲ್ಲವೆಯನ್ನು ಕೆಣಕಿ ನನ್ನ ರೋಷವನ್ನು ಮತ್ತಷ್ಟು ಹೆಚ್ಚಿಸಿದೀಯಾ. ಆ ಹಚ್ಚಿದ ಉರಿಯಲ್ಲಿ ನೀನು ನಿನ್ನ ಬೆನ್ನ ಕಟ್ಟಿ ಬಂದವರನ್ನು ಸುಟ್ಟು ಬೂದಿ ಮಾಡಲೇಬೇಕು. ಅಲ್ಲಿವರೆಗೂ ರೈತರ ವಂಶದಲ್ಲಿ ಹುಟ್ಟಿದ ನನಗೆ ಸಮಾಧಾನನೇ ಇಲ್ಲ. ರೈತರ ವಂಶ ಅಷ್ಟೇ ಆಗಲೇ ಮಗನೇ, ಹಿಂಡು ಹುಲಿಗಳ ಹಾಲು ಕುಡಿದ ಸರ್ದಾರ ಇವನು. ಹಿಂಡು ಹುಲಿಗಳ ಹಾಲು ಕುಡಿದ ಸರ್ದಾರ? ಸರ್ದಾರ ನಾನೆಂದು ಮೇಲು ಕೀಳೆಂಬುದನ್ನು ಮರೆತು ನಮ್ಮನ್ನು ತುಚ್ಛವಾಗಿ ಕಾಣಲು ಬಂದರೆ ಹದ ತಪ್ಪಿಸಿ ಮಚ್ಚಿ ಹತ್ತಿನ ಬೆಲೆ ತಗೊಳ್ಳಿಲ್ಲ, ನನಗೆ ಸಮಾಧಾನವಿಲ್ಲ. ಏಕೆ ಹುಲಿ ಸಿಂಹ ಎಂದು ನರ ಹರಿದುಕೊಳ್ಳುತ್ತಲೇ? ಲೇ ಬೆಂಕಿ, ಪುಣ್ಯ ಭೂಮಿಯಾದ ಈ ಊರಲ್ಲಿ ಕರ್ಮ ಕಟ್ಟಿಗೆ ನೊಟ್ಟಿ ಧರ್ಮವನ್ನು ಜೀವಂತ ಸುಟ್ಟಿರುವಿರಿ. ಈ ಕೆಟ್ಟ ಜಾತಕದಲ್ಲಿ ಕೈ ತೊಳೆಯುತ್ತಿರುವ ನಿಮ್ಮಂತ ಕಟುಕರ ಜಾತಕಕ್ಕೆ ಬೆಂಕಿ ಹಚ್ಚಲು ಬಂದಿರುವನು ಈ ರೈತ ಹುಲಿ. ಹುಲಿಯ ನಿನ್ನಂತ ಎಷ್ಟೋ ಕುಂಡಿಗಳ ರುಂಡವನ್ನು ಕತ್ತರಿಸಿ ರಕ್ತದೊಂದಿಗೆ ಮುಂಡವನ್ನು ಮಣ್ಣು ಮಾಡಿರುವೆ. ಈ ಕೆಂಗೆಟ್ಟ ಕಾಳಿಂಗ ಸಮೀಪಿಸಿದರೆ ಮುಗಿಯಿತು ನಿನ್ನ ಆಯುಷ. ಸುಟ್ಟು ಬಾರು ಮಾಡುವ ಬೆಂಕಿ. ಈ ಹುಲಿ ಒಂದು ಸಲ ಕಾಲು ಕೆದರಿ ಗರೆ ಹೊಡೆದು ನಿಂತರೆ, ಮುಂದೆ ಹೆಜ್ಜೆ ಇಟ್ಟರೆ ಮುಗಿಯಿತು. ಎದುರಿಗೆ ಬಂದ ನಿಮ್ಮಂತ ನರ ವ್ಯಾಘ್ರರನ್ನು ಬಗಿಲು ತಿನ್ನುವುದೇ ಇದರ ಕಾಯಕ. ನೋಡು ಹುಲಿಯ, ಈ ವಿಷಯ ನನಗೆ ಸಂಬಂಧವಿಲ್ಲ. ಈ ಹಸಿದ ಸಿಂಹ ಬೇಟೆ ಆಡುತ್ತದೆ. ಸುಮ್ಮನೆ ಇವಳನ್ನು ಒಪ್ಪಿಸಿ ಹೊರಟು ಹೋಗಲಿಲ್ಲ. ಹೇಳಿ ಹೊರಟು ಹೋಗಲು ಬಂದಿಲ್ಲ ಮಗನೇ. ಹುಲಿ ಸಿಂಹ ಎಂದ ಯಾಕೆ ನರ ಕಿತ್ತುಕೊಳ್ಳುತ್ತೀಯ? ನೋಡು, ಒಂದು ಹೆಣ್ಣಿನ ಮಾನ ಪ್ರಾಣ ಬೀದಿಯಲ್ಲಿ ಹೋಗುವುದನ್ನು ಕಣ್ಣಾರೆ ಕಂಡು ಹೋಗುವುದು ವೀರ ಪುರುಷರ ಲಕ್ಷಣವಲ್ಲ. ಅದರಲ್ಲಿಯೂ ಈ ಹುಲಿಯನ ಜಾಯಮಾನದಲ್ಲಿ ಮೊದಲೇ ಇಲ್ಲ. ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳುವ ಅರಿಶಿನ ಕುಂಕುಮವನ್ನೇ ನಮ್ಮ ಕರ್ನಾಟಕದ ಬಾವುಟವನ್ನಾಗಿ ಮಾಡಿಕೊಂಡು ಬದುಕುತ್ತಿರುವ ನಾವು ಬಾವುಟವನ್ನೇ ಮುಟ್ಟಿದ್ರೆ ಬಿಡಲ್ಲ, ಏನು ಹೆಣ್ಣು ಮಕ್ಕಳು ಮುಟ್ಟಿದ್ರೆ ಬಿಡ್ತೀವ? ಅದು ಚಾನ್ಸೇ ಇಲ್ಲ. ಲೇ, ನನ್ನ ಕೈ ಹಿಡುವ ಅರ್ಧಾಂಗಿಯನ್ನೇ ನೀನು ಮುಟ್ಟಿರುವೆ ಎಂದ ಮೇಲೆ ಆ ನಿನ್ನ ದರಿದ್ರ ಕೈಗಳನ್ನು ಕತ್ತರಿಸಿ ಹಾಕುತ್ತೇನೆ. ಓಹೋ, ಇವನೇ ನಾನಿನ ಕೈ ಹಿಡಿಯ ಜಮಾನ. ನೋಡು ಪಲ್ಲವಿ, ನೋಡೇ ಬಿಡ್ತೇನೆ ಇವನಿನ ಕೈ ಹಿಡಿಯುತ್ತಾನೋ ಅಥವಾ ಬರ್ತೇನೆ.
ನಿನ್ನಂತ ಚಂಡನಿಗೆ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ಏರಿ ಹೋಗುವ ನಿನ್ನಂತ ಚಂಡಗರಿಗೆ ಹೆದರುವ ಗಂಡು ನಾನಲ್ಲ. ಹೊಲಿಯ, ನೀನೇನಾದ್ರೂ ಸರಿಯಾದ ಸಮಯಕ್ಕೆ ಬರ್ದೇ ಇದ್ರೆ ಆ ಕ್ರೂರಿ ನನ್ನನ್ನು. ಪಲ್ಲವಿ, ಮುಂದೊಂದು ಮಾತನಾಡಬೇಡ. ಆದಷ್ಟು ಬೇಗ ನನ್ನ ಅಣ್ಣ ಎಲ್ಲಿದ್ದಾನೆಂದು ಹುಡುಕಿ ನಿನ್ನ ಕೊರಳಿಗೆ ಕರಿಮನಿ ಕಟ್ಟಿ ಕರಿಮನಿ ಮಾಲಕನಾಗುತ್ತೇನೆ. ಸಂತೋಷವೇ? ತುಂಬಾ ಸಂತೋಷವಾಯ್ತು. ಇದಕ್ಕಿಂತ ಹೆಚ್ಚಿನ ಭಾಗ್ಯ ನನಗಿನ್ನೇನು ಬೇಕಾಗಿಲ್ಲ. ಇದೇ ದಿನಕ್ಕಾಗಿ ಇಷ್ಟು ದಿನ ನಾನು ಕೂಡ ಕನಸು ಕಾಣ್ತಿದ್ದೆ. ಪಾರಾಜ, ಇಂಥ ಸಮಯದಲ್ಲಿ ನನ್ನೊಂದಿಗೆ ಕೂಡಿ ಹಾಡಲು. ಆಯ್ತು ಪಲ್ಲವಿ, ನಿನ್ನ ಇಷ್ಟದಂತೆ ಆಗಲಿ. ഇരുളിന മണിಗೆ ಬಾಳಿನ ದೀಪ ನೀನಾದೆ ನೀನಾದೆ ಮರಳಿನ ಮೇಲೆ ಆದರ ತೋರಣ ನೀನಾದೆ ಕೊಕ್ಕೆ ನೀನಾದೆ. ಎಲ್ಲರಿಗೂ ಬಾಳು ಇದೆ, ಸಿಹಿ ಕಹಿಯ ಬಾಳು ಇದೆ, ನನ್ನದು ಏನು ಇದೆ. ಆಕಾಶ ತಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿಮ್ಮನೆ ಬಂದವ ದೇವರು ಕೇಳಮ್ಮ. ತೋರನು ನೀನಾದೆ ಕೊಕ್ಕೆ ನೀನಾದೆ. ಪಲ್ಲವಿ, ಒಂದು ಕಡೆ ಅಣ್ಣನ ಚಿಂತೆ, ಇನ್ನೊಂದು ಕಡೆ ನನ್ನ ಪ್ರಾಣ ಸ್ನೇಹಿತ ಸೂರ್ಯನ ಕಡೆ ಚಿಂತೆ. ಯಾಕೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿದ್ನಿ ಅಂತ ಹೇಳಿದ್ರಲ್ಲ, ಕಡಿಮೆ ಆಗ್ಲಿವೇನು? ತಲೆಗೆ ಬಿದ್ದ ಪೆಟ್ಟು ವಾಸಿಯಾಗಿದೆ, ಆದರೆ ಮಾನಸಿಕವಾಗಿ ಒಬ್ಬೊಬ್ಬನೇ ಏನೇನು ಮಾತಾಡುತ್ತಿರ್ತಾನೆ. ಅದಕ್ಕೆ ನಾವೇ ಇಲ್ಲಿ ನಿಂತರೆ ಅವನು ಅಲ್ಲಿ ಹೆಚ್ಚಿಕೊಮ್ಮೆ ಏನು ಮಾಡಿಕೊಳ್ಳುತ್ತಾನೆ. ಹೋಗೋಣ ಬಾ ಪಲ್ಲವಿ. ಸರಿ, ನಡೆಯಿರಿ.